श्रीराम समर्थ वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा। गुरुर्ब्रह्मा गुरुर्विष्णुः गुरुर्देवो महेश्वरः गुरुस्साक्षात् परब्रह्म तस्मै श्री गुरवे नमः। विदेहापरिचालवूनी प्रपंच मुमुक्षुजनालागी अध्यात्मचर्चा करोनि बहुलोकजे मेलवीति। नमस्कारत्या ब्रह्मचैतन्यमूर्ति अलंकापुरी पुण्यभूमि पवित्र तिथेनांदतो ज्ञानराजा सुपात्र तया आठवीता महापुण्यराशि। नमस्कारमाधा सद्गुरु श्री ज्ञानेश्वराशि। सद्गुरुनाथ महाराज की जय। जय जय रघुवीर समर्थ श्री राम समर्थ। जय जय राम कृष्ण हरि। श्री ज्ञानेश्वरी अध्याय 13 क्षेत्र क्षेत्रज्ञ विभाग योग संपुट 124 ते एक वाचूनी आने जिये भव स्वर्गादि ज्ञाने ते अज्ञान ऐसा मने निश्चयो केला। आ वंदु ज्ञानद होरतागि उळिदेल्ल ज्ञान भव स्वर्गादिगळ जाणतन निश्चयिसबेकदेल्ल केवल अज्ञान मनःपूर्वक। आ वंदु ज्ञानद होरतागि उळिदेल्ल ज्ञानवु संसार ಹಾಗೂ ಸ್ವರ್ಗಾದಿಗಳ ಜಾಣತನವಾಗಿರುತ್ತದೆ. ನಾವು ಮನಃಪೂರ್ವಕ ಅದೆಲ್ಲವನ್ನು ಅಜ್ಞಾನವೆಂದೇ ನಿಶ್ಚಯಿಸಬೇಕು. ಸ್ವರ್ಗಾದಾಣೇಹೇ ಸಾಂಡಿ ಭವ ವಿಷಯಿಕಾನ ಝಾಡಿ ತೇ ಅಧ್ಯಾತ್ಮಜ್ಞಾನಿ ಬುಡಿ ಸದ್ಭಾವಾಚಿ. ಸ್ವರ್ಗಕ್ಕೆ ಹೋಗುವುದೇ ಬೇಡವೆನ್ನುವನು ಸಂಸಾರದ ಬಗ್ಗೆ ಕಿವಿ ಝಾಡಿಸುವನು ಆತ್ಮಜ್ಞಾನದಲ್ಲಿ ಮುಳುಗುವನು ಸದ್ಭಾವನೆಯಿಂದ. ಆ ಸಾಧಕನು ತನಗೆ ಸ್ವರ್ಗಕ್ಕೆ ಹೋಗುವುದೇ ಬೇಡವೆನ್ನು ಸಂಸಾರದ ವಿಷಯದಲ್ಲಿ ಕಿವಿಝಾಡಿಸುವನು ಅರ್ಥಾತ್ ಉಪೇಕ್ಷೆ ಮಾಡುವನು. ಯಾವಾಗಲೂ ಸದ್ಭಾವನೆಯಿಂದ ಆತ್ಮಭಾವದಲ್ಲಿ ಮುಳುಗಿರುವನು. ಭಂಗಲಿಯೇ ವಾಟೆ ಶೋಧೂನಿಯ ಅವಾಂಟೆ ನಿಗಿಜೆ ದೇವಿ ನೀಟೆ ರಾಜಪಂಥೆ. ನಡೆಯುವಾಗ ದಾರಿಗಳು ಎರಡು ಬಂದಾಗ ಸರಿಯಾಗಿ ಶೋಧಿಸಿ ಬಿಡಬೇಕು ಅಡ್ಡ ದಾರಿಗಳನ್ನಾಗ. ಸರಿಯಾದ ರಾಜಮಾರ್ಗದಿಂದಲೇ ಆಗ ಹೋಗಬೇಕು. ನಾವು ನಡೆಯುವಾಗ ಎರಡು ದಾರಿಗಳು ಬಂದಾಗ ಅವೆರಡೂ ದಾರಿಗಳ ಬಗ್ಗೆ ಸರಿಯಾಗಿ ಶೋಧಿಸಿ ಅಡ್ಡ ದಾರಿಗಳನ್ನು ಬಿಟ್ಟು ಸರಿಯಾದ ರಾಜಮಾರ್ಗದಿಂದಲೇ ಹೋಗಬೇಕು. ತೈಸೇ ಜ್ಞಾನದಾತ ಕರಿ ಆಘವೇಚಿ ಏಕೀ ಕಡೆ ಸಾರಿ ಮಗ ಮನ ಬುದ್ಧಿ ಮೋಹರಿ ಅಧ್ಯಾತ್ಮ ಜ್ಞಾನೇ. ಅದರಂತೆ ಒದಗಿ ಬಂದ ಜ್ಞಾನ ಸಮುದಾಯವನ್ನು ಒಂದೆಡೆ ಸರಿಸಿ ಅವೆಲ್ಲವುಗಳನ್ನು ಮನಸ್ಸು ಬುದ್ಧಿಗಳನ್ನು ತಿರುಗಿಸುವನು ಆತ್ಮಜ್ಞಾನದ ಕಡೆಗೆ. ಅದೇ ರೀತಿ ಒದಗಿ ಬಂದಾಗ ಅನೇಕ ಪ್ರಕಾರದ ಜ್ಞಾನ ಸಮುದಾಯವು ಅವೆಲ್ಲವುಗಳನ್ನು ಒಂದೆಡೆ ಸರಿಸಿ ಮನಸ್ಸು ಬುದ್ಧಿಗಳನ್ನು ಆತ್ಮಜ್ಞಾನದ ಕಡೆಗೆ ಹೊರಳಿಸುವನು. ಮಣೆ ಏಕಹೇಚಿ ಆಥಿ ಏರದಾಣನೆ ತೇ ಭ್ರಾಂತಿ ಐಸಿ ನಿಕುರೇಸಿ ಮತಿ ಮೇರು ಹೋಯ. ಆತ್ಮಜ್ಞಾನ ಒಂದೇ ಸತ್ಯವೆನ್ನುವನು ಉಳಿದದ್ದೆಲ್ಲ ಭ್ರಾಂತಿ ಎನ್ನುವನು ಹೀಗೆ ನಿಶ್ಚಯಗೊಳಿಸುವನು ಬುದ್ಧಿಯನ್ನು ಮೇರು ಪರ್ವತದಂತೆ. ಪ್ರಸ್ತುತ ಸಾಧಕನು ಆತ್ಮಜ್ಞಾನ ಒಂದೇ ಸತ್ಯವೆನ್ನುವನು ಉಳಿದದ್ದೆಲ್ಲವೂ ಭ್ರಾಂತಿ ಎನ್ನುವನು. ಅದೇ ರೀತಿ ಮೇರು ಪರ್ವತದಂತೆ ತನ್ನ ಬುದ್ಧಿಯನ್ನು ನಿಶ್ಚಯಗೊಳಿಸುವನು. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ. ಶ್ರೀ ಪಂಢರಿನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.